ಬಿಲ್ಡಿಂಗ್ ಅದಲ್ಲ ಬಿಐ ಅದು ಫೋನ್ ಬಿಡಿಸ್ತೀವಿ ಒಳಕ್ಕೆ ಕೂಲೇ ಮುಚ್ಚೋಗದೆ ಕೂಲ್ ಇರ್ಲಿ ಈ ಬಿಲ್ಡಿಂಗ್ ಕಸ್ಕೊಂಡ್ಬಿಡ್ತದೆ. ಬಿಲ್ಡಿಂಗ್ ಬಿಐ ಕರೆಂಟ್ ಡಿಸ್ಕನೆಕ್ಟ್ ಮಾಡಬೇಕು ಇದು. ಕರೆಂಟ್ ಡಿಸ್ಕನೆಕ್ಟ್ ಮಾಡಬೇಕು. ಏನು ರಿಟರ್ನ್ ಹೊಡಿತಾ ಬಿದ್ದದ ನೀರು ಏನು ಇಲ್ಲಿ ಓಸಿ ಹೋಯ್ತಾ ಇದೆ ಅಪ್ಪ. ರಂಗನದೊಡ್ಡಿ ಕೆರೆ ಕೋಡಿ ಮೀನೆಲ್ಲ ಎಷ್ಟು ಹೋಯ್ತಾವ ಇಲ್ಲಿ ರಂಗನದೊಡ್ಡಿ ಕೆರೆ ಕೋಡಿ ಹೊಡೆದಿದ್ರು. ನೋಡ ಮೀನು ಒಳಗೆ ಬರ್ತಾವ ನೋಡ ಅಲ್ಲಿ ಓಪನ್ ಆಗ್ತದೆ. ಯಾ ಚಿಕ್ಕು ವಿಡಿಯೋ ಮಾಡು. ಸವಿತಂಟಿ ಮ್ಯಾಮ್ ಇಲ್ಲಿ ನೋಡಿ ಹಾಯ್ ಮಾಡಿ. ನನ್ನ ಸ್ಟೇಟಸ್ 350 ಜನ ನೋಡ್ತಾರೆ, ಎಲ್ಲರೂ ಹಾಕ್ತೀನಿ. ನಮ್ಮೂರಲ್ಲಿ ಭಾರಿ ಮಳೆಯಿಂದ ಭೂಕುಸಿತ ಆಗಿ ಎಲ್ಲ ರೋಡ್ ಸ್ಟಾಪ್ ಆಗಿದೆ ಅಂತ. ನೋಡಿ ಹೆಂಗತ್ತವಳೆ ಭಾರಿ ಕುಸಿತ ಆಗಿ ನಮ್ಮೂರಲ್ಲಿ ಮಳೆಯಿಂದ ಇದಾಗದಿಂದ ಹಾಕಳತ್ತೆ ಎಲ್ಲ ಬಂದವ್ರಿಗೆ ನೋಡಕ್ಕೆ